ಭಲೆ ಭಲೆ ಪ್ರೇಮಾವತಿ, ಈ ಅಣ್ಣನಿಗೆ ಸರಿಯಾದ ತಂಗಿ. ರಾಜತಂತ್ರ ನಿಪುಣರಿಂದಲೇ ಸಾಧ್ಯವಾಗದ ಕೆಲಸವನ್ನು ಸುಲಭವಾಗಿ ಸಾಧಿಸಿಕೊಟ್ಟೆ. ಅಣ್ಣಾಜಿದು ಅನ್ಯಾಯ. ಅನ್ಯಾಯ? ಯಾವುದು ಅನ್ಯಾಯ? ನಾಚಿಕೆ ಕೆಟ್ಟವಳೆ. ನೋಡಿದೆಯಾ ಮಯೂರ, ಕ್ಷಣದಲ್ಲಿ ಇಲಿಯನ್ನು ಹಿಡಿಯುವಂತೆ ನಿನ್ನನ್ನು ಹೇಗೆ ಹಿಡಿದು ಬಿಟ್ಟೆ? ನೀನು ಇಲಿಯನ್ನು ಹಿಡಿಯಬಲ್ಲ ವೀರನೇ ಹೊರತು ಹುಲಿ ಹಿಡಿಯಲಾರೆ ಎಂದು ನನಗೆ ಚೆನ್ನಾಗಿ ಗೊತ್ತು ಮಾತಿನಮ್ಮಲ್ಲ. ಏನಂದೆ? ಕೊತ್ವಾಲರೇ, ವಿಷ್ಣುಗೋಪ, ಇಲಿಯನ್ನು ಹೇಗೆ ಯಾವ ರೀತಿ ಹಿಡಿಯಬೇಕೆಂಬುದನ್ನ ಚೆನ್ನಾಗಿ ಅಭ್ಯಾಸ ಮಾಡಿಕೋ. ರಾಜಕುಮಾರಿ, ನಾನಿನ್ನು ಬರಲೇ? ಚಿಂತಿಸುವ ಕಾರಣವಿಲ್ಲ, ಮತ್ತೊಮ್ಮೆ ಸಂಧಿಸೋಣ. ವಿಷ್ಣುಗೋಪ, ಇನ್ನು ನೀನು ಸುರಕ್ಷಿತವಾಗಿ ಅರಮನೆ ಸೇರಬಹುದು. ದಕ್ಕಿಸ್ಕೊಂಬಿಟ್ಟ. ನಾವೇ ನಿಮ್ಮ ಮಾತಿನ ಪುಕ್ಸಟೆ ಹೊಡೆಯಲಿಲ್ಲ. ಜಂಜನ ಅಂತ ಹೇಳ್ತಿಲ್ವಾಪ ರೂಪಾಯಿನ. ಎಣಿಸ್ಬಿಟ್ಟೆ 3.25 ರೂಪಾಯಿ. ನಮ್ಮ ಅಣ್ಣ ಈ ಭೂಮಿಗೆ ತನ್ನ ರಕ್ತ ಬಸ್ತು ಅದಕ್ಕೆ 10ರಷ್ಟು ಸಂಪಾದನೆ ಮಾಡಿ ನಿಮ್ಮ ಅಪ್ಪನ ತಲೆ ಮೇಲೆ ಸುರಿದಿದ್ದಾನೆ ಅಮ್ಮಯ್ಯ, ಗೊತ್ತಾ? ಅದಕ್ಕೆ ತೋಟ ನಿಂದು ತಿಳ್ಕೊಂಡ್ಬಿಟ್ಯಾ? ಊರ್ ನೀರು ದೊಣೆ ನಾಯಕನ ಅಪ್ಪಣೆ ಅಂತ ಹಾಗೆ ನನ್ ತೋಟಕ್ಕೆ ನಾನ್ ಕಾಲಿ ಕೊಂದಕ್ಕೆ ಯಾವಂತ ಅಪ್ಪಣೆ ಕೇಳ್ಬೇಕಂತ. ಅಪ್ಪಣೆನ ಏನ್ರೋ? ತೋಟಕ್ಕೆ ನುಗ್ಗಿರೋದು ಅಲ್ದಲ್ಲ ಕೊಬ್ಬಿನ ಮಾತಾಡ್ತೀಯನೋ? ಕೋಪ ಜಾಸ್ತಿ ಆಗಿರೋದು ನಿನಗೆ. ಲೋ ಲೋ, ನೀನಂತ ಗಂಡಸಾಗಿದ್ರೆ ಗಿಡಕ್ಕೆ ಹಾಕೋ ನೋಡೋಣ. ನನ್ ಗಂಟತನಕ್ಕೆ ಸವಾಲು. ಗಂಡಸಾಗಿದ್ರೆ ಗಿಡಕ್ಕೆ ಕೈ ಹಾಕಬೇಕಾ? ನೋಡ್ತೀಯ? ಹಾಕದೆ. ಹಾಕಿದ್ರೇನಾಯ್ತು? ಕಾಯಿ ಕೀಳು ನೋಡೋಣ. ಕಿತ್ತೆ ಬಿಟ್ಯಾ? ಕಿತ್ರೇನಾಯ್ತು? ತಿನ್ನು ನೋಡೋಣ. ಹಾಗನ್ನು ಮತ್ತೆ ಹಣ್ಣು ತಿನ್ಸೋದಕ್ ಬಂದಿತ್ತೀಯ? ಮತ್ತೆ ಅದಕ್ಕೆ ಯಾಕೆ ಇಷ್ಟೊತ್ತು ಪತ್ರ ಗುಟ್ಟದೆ? ಆಗ್ಲೇ ಹೇಳಿದ್ರೆ ಪಟ್ರ ಗುಡಿಸ್ಬಿಡ್ತಾ ಇದ್ನಲ್ಲ. ಬಂದ್ರ ಎಷ್ಟೋ ಧೈರ್ಯ ನಿನಗೆ? ಹಳೆ ಬೇವತ್ತಿ ಹಣ್ಣು. ಅಯ್ಯೋ ಬಿಕನಾಸಿ, ಹಳೆ ಬಿಕನಾಸಿ, ಎಷ್ಟೇ ಕೊಬ್ಬು ನಿನಗೆ. ಹೊಡೆದ ಅಂದ್ರೆ ಕಾಲು ಮುರಿದು ಕೈ ಕೊಟ್ಬಿಡ್ತೀನಿ. ನನ್ ಬಿಕನಾಸಿ ಅಂತೀಯಾ? ಬಕಾಸುರ, ಬಂಡಿ ಬಕಾಸುರ, ನಿನ್ ಕೈ ಊರ್ ಬಾಳಕಾಯಾಗ, ನೀನ್ ಹೊಟ್ಟೆ ಹರಿದು ಊರ್ ಬಾಗಲಾಗ. ನಾಳು ನಮ್ಮ ಅಪ್ಪ ಕರ್ಕೊಂಡ್ ಬರ್ತೀನಿ. ಊರ್ ಬಾಗಲ ಮಾಡಿಸ್ತೀಯಾ? ಕರ್ಕೊಂಬ. ನಾವು ಅವನ ಹೊಟ್ಟೆನ ಬಗ್ದು ಊರ್ನ ಹಾಕ. ಸಂತಾ ಕ್ಲಾಸ್ ಅಂದ್ರೆ ಯಾರು? ಸಾಂತಾ ಕ್ಲಾಸ್ ಅಂದ್ರೆ ಸೈಂಟ್ ನಿಕ್ಲಸ್ ಅಂತ ಒಬ್ಬ ಗುರು. ನಾವೆಲ್ಲ ಆತನ ಕ್ರಿಸ್ಮಸ್ ತಾತ ಅಂತ ಕರಿತೀವಿ. ಆ ತಾತನಿಗೆ ನಿನ್ನಂತಹ ಪುಟಾಣಿ ಮಕ್ಕಳನ್ನ ಕಂಡ್ರೆ ಬಹಳ ಪ್ರೀತಿ. ವರ್ಷಕ್ಕೊಂದ್ಸಲ ದೇವಲೋಕದಿಂದ ಬಂಗಾರದ ತೇರ್ನ ಇಳಿದು ಬಂದು ನಿನ್ನಂತಹ ಚಿನ್ನದ ಮಕ್ಕಳಿಗೆ ಕೇಳಿದ್ದನ್ನೆಲ್ಲ ಕೊಡ್ತಾನೆ. ಓ, ಇಲ್ಲಿಗೂ ಬರ್ತಾನೆ. ನೀನ್ ಕೇಳಿದ್ದೆಲ್ಲ ತಂದು ಕೊಡ್ತಾನೆ. ಎಲ್ಲ ತಂದು ಕೊಡ್ತಾನೆ, ಮಾತು ಆಡಿಸ್ತಾನೆ. ಈ ಟೊಮೆಟೊ ಹಣ್ಣಂತ ಕೆನ್ನೆಗೆ ಮುತ್ತು ಕೊಡ್ತಾನೆ. ರಾಣಿ ಏನು ಪಾರ್ಥ, ಚೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತಿಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ. ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರ ವಿಹಾರ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ? ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಶ್ರೀ
ಪರಮಾತ್ಮ ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿತ್ತ ಆಯದು ನಂದನ ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ ಅಸಹಾಯ ಶೂರ ನಾ ಅಕ್ಷೀಣ ಬಲನೋ ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನೋ ಆಗ್ರಹದೊಳೆದುರಾದ ಅರಿಗಳು ನಿಗ್ರಹಿಸೋ ವ್ಯಾಘ್ರನಿವನೋ ಉಗ್ರ ಪ್ರತಾಪಿ ಉಗ್ರ ಪ್ರತಾಪಿ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಅಡಗಿತ್ತೋ ಈ ನಿನ್ನ ಶೌರ್ಯ ನೂಪುರಂಗಳ ಕಟ್ಟಿ ನಟಿಸಿದ ಕಥೈ ಎಂದು ನಾಟ್ಯ ಕಲಿಸಿದ ನಪುಂಸಕ ನೀನು ಚಕ್ರವ್ಯೂಹದ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನು ಬಲಿ ಕೊಟ್ಟ ಭ್ರಷ್ಟ ನೀನು ಗಂಡುಗಲಿಗಳ ಗೆಲ್ಲೋ ಗುಂಡಿಗೆಯು ನಿನಗೆಲ್ಲೋ ಖಂಡಿಸದೆ ಉಳಿಸುವೆ ಹೋಗೋ ಹೋಗೆಲು ಶಿಖಂಡಿ ಫಡ ಶಿಖಂಡಿ ಎಂದಡಿಗಡಿಗೆ ನುಡಿಯಬೇಡಲೋ ಮೂಢ ಖಂಡರೆದೆ ಗುಂಡಿಗೆಯ ಖಂಡಿಸುತ್ತ ರಣಚಂಡಿ ಗೌತಣವೀವ ಈ ಗಾಂಧೀವಿ ಗಂಡುಗಲಿಗಳ ಗಂಡ ಉದ್ದಂಡ ಭೂಮಂಡಲದೊಳ ಖಂಡ ಕೀರ್ತಿ ಪ್ರಚಂಡ ಚಂಡನೋ ಪ್ರಚಂಡನೋ ಪುಂಡನೋ ನಿರ್ಧರಿಸುವುದು ರಣರಂಗ ಹೂಡು ಬಾಣಗಳ ಮಾಡುವೆ ಮಾನಭಂಗ ಕದನದೋಳ್ ಕಲಿಪಾರ್ಥನಂ ಕೆಣಕಿ ಉಳಿದವರಿಲ್ಲ ಅಬ್ಬರಿಸಿ ಬೊಬ್ಬಿರಿದರಿಲ್ಲಾರಿಗೂ ಭಯವಿಲ್ಲ ಆರ್ಭಟಿಸಿ ಬರುತ್ತಿದೆ ನೋಡು ಅಂತಕನ ಆಹ್ವಾನ ಅಂತಕನಿಗೆ ಅಂತಕನು ಈ ಬಬ್ರುವಾಹನ